ಮತ್ತೊಂದು ವೀಕೆಂಡು, ಮತ್ತೊಂದು ಫೋರ್ಟ್ನ ಟ್ರಕ್ ಮಾಡೋಕೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ದೂರದ ದೂರ ಒಂದು ಈ ಬೇಸ್ ವಿಲೇಜಿಂದ ಫೋರ್ಟ್ ಬೇಸ್ ತನಕ ಹೋಗೋ ತನಕ ಕಂಪ್ಲೀಟ್ ಕಲ್ ರೋಡು, ಈ ಜಲ್ಲಿ ಕಲ್ ರೋಡು. ನಾವು ಆ್ಯಕ್ಟಿವಾದಲ್ಲಿ ನಿಂದಲ್ಲ ಇಬ್ಬರು ಕೂರಿಸ್ಕೊಂಡದ, ಅಂದರೆ ಇಬ್ಬರಿಗೆ ಎಳಿತಾ ಇಲ್ಲ ಅದು ಗಾಡಿ, ಹಾಗಾಗಿ ಸ್ವಲ್ಪ ದೂರದ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ತೋರಣ ಕಿಲ್ಲ ಅಂತ, ತೋರಣ ಅಂತ ಕೊಟ್ಟೆ ಹೆಸರು, ನೋಡೋಣ ಹೆಂಗಿರೋದಂತ. ನೋಡಿ ಈಗ ಅಲ್ಲಿ ತನಕ ಹೋಗ್ಬೇಕೀಗ, ಆ ತುದಿ ತನಕ. ಇಲ್ಲಿಂದ ವೀವಿಂಗ್ ಇದೆ ನೋಡಿ, ಅರ್ಧ ಗಂಟೆ ಆಯಿತು, ಇನ್ನೂ ತುಂಬ ಪ್ಲೇಸ್ ಕವರ್ ಮಾಡಿದೆ ನೋಡಿ. ಇನ್ನೂ ಅಲ್ಲಿ ತನಕ ಹೋಗ್ಬೇಕಿನ್ನು. ಅದು ಯಾವ ಲೆಕ್ಕ ಗೊತ್ತಿಲ್ಲ, ಇನ್ನು 40% ಇದೆ ಟ್ರಕ್ ಇಲ್ಲಿ ತನಕ. ಓಕೆ, ಇಲ್ಲಿಂದ ನೋಡಿ ಕಂಪ್ಲೀಟ್ ಹಿಂಗಿದೆ ಸ್ಟೀಪ್. ಮಿನಿಮಮ್ ಒಂದು ಗಂಟೆ ತೊಗೊಳತ್ತೆ ಅನ್ಕೋತೀನಿ, ನೋಡೋಣ ಹೆಂಗಿರುತ್ತೆ ಅಂತ. ಬಾ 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 ಬಾ, ಪ್ರಾಪರ್ ಟ್ರಕ್ ಅನಿಸ್ತಾ ಇದೆ, ಅಷ್ಟೆಲ್ಲ ಈಸಿ ಇಲ್ಲ ಅನ್ಕೊಂಡಷ್ಟು. ಹೆಂಗನ್ಸ್ತಾ ಇದೆ ಅಯ್ಯಪ್ಪ? ಆಲ್ಮೋಸ್ಟ್ 50 ನಿಮಿಷ ಆಗಿದೆ ಟ್ರಕ್ ಮಾಡ್ತಾ, ಸುಮ್ಮನೆ 5 ನಿಮಿಷ ಕೂತಿದ್ವಿ ರೆಸ್ಟ್ ತೊಗೊಳಕ್ಕೆ. ಸೊ ನೋಡಿ ಅಲ್ಲಿಂದ ಬಂದಿದ್ದು ನಾವು, ನಿಮ್ಗೆ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ, ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಲ್ಲಿ ವ್ಯಾನ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಅಲ್ಲೊಂದು ವ್ಯಾನ್ ಕಾಣ್ತಾ ಇದೆಯಲ್ಲ, ಅಲ್ಲೇ ನಮ್ಮ ಗಾಡಿ ಪಾರ್ಕ್ ಮಾಡಿರೋದು, ಅಲ್ಲಿಂದ ನಡ್ಕೊಬಂದಿದ್ದು. ನೋಡೋಣ ಇನ್ನೂ ಎಷ್ಟೊತ್ತಾಗತ್ತೆ. 1 ಅವರ್ ಆಯಿತು ಟ್ರಕ್ ಮಾಡ್ತಾ. ಇದು ಆ್ಯಕ್ಚುಲಿ ಫೋರ್ಟು 4700 ಫೀಟ್ ಇರೋದು, ಅದಕ್ಕೆ ಎಷ್ಟೊಂದು ಟೈಮ್ ತೊಗೊತಾ ಇದೆ. ಹಳೆ ಕಾಲದಲ್ಲಿ ರಾಜರು ಅದು ಹೆಂಗೆ ಹತ್ತದು, ಎಲ್ಲಿ ಹೆಂಗೆ ಮೇಲೆ ಹೋಗಿರೋರು ನನಗಂತೂ ಗೊತ್ತಿಲ್ಲ. ಇನ್ನೂ ಹೋಗ್ಬೇಕು ಸ್ವಲ್ಪ ದೂರ, ನೋಡೋಣ. ಮಧ್ಯೆ ಸ್ವಲ್ಪ ಮೇಲೆ ಬಂದ ತಕ್ಷಣ, ಒಂದು ಗಂಟೆ ಟ್ರಕ್ ಆದ ತಕ್ಷಣ ಒಂದು ಲೆವೆಲ್ ರೋಡ್ ಬರುತ್ತೆ, ಸ್ಟೀಪ್ ಇಲ್ಲ. ಮತ್ತು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಸ್ಟೀಪ್ ಸ್ಟಾರ್ಟ್ ಆಗುತ್ತೆ. ಕೋಟೆ ಮೇಲೆ ಹೋಗಿ ನೋಡೋಣ ಏನಿರುತ್ತೆ ಅಂತ ಅಲ್ಲಿ. ಕೆಳಗಡೆ ಇಳಿತಾ ಇದ್ದಾನೆ ಸ್ವಿಕ್ಕಿ, ಹೆಂಗೆ ಅನಿಸ್ತಾ ಇದೆ? ಅದು ಎಕ್ಸೈಟೆಡ್ ಫಸ್ಟಿಗೆ ಒಂದು ಸ್ವಲ್ಪ, ಓ ಸ್ವಲ್ಪ ಇದ್ದಿದ್ದು, ಯಾಕೆಂದರೆ ಈ ಗೋಡೆ ಹತ್ತಿರನೇ ಏಣಿ ಟೈಪ್ ಮಾಡಿದ್ದಾನೆ. ಓಕೆ, ಜಂಜೂರ್ ಮಾಚೆ ಅಂತಿದೆ, ಅಲ್ಲಿಗೆ ಹೋಗ್ಬೇಕು, ಅಲ್ಲಿದೆ ಅದು ಕಾಣಿಸ್ತಾ ಇದೆಯಾ? ಅಲ್ಲಿ ಜೂಮ್ ಮಾಡ್ತೀನಿ, ಇಲ್ಲಿಂದ ಕಾಣಿಸ್ತಾ ಇದೆಯಲ್ಲ, ಕಾಣಿಸ್ತಲ್ಲ. ಓಕೆ, ಸೊ ಇಲ್ಲಿಂದ ಇಳಿಬೇಕಷ್ಟೇ, ಒಂದು ಕಬ್ಬಿಣದ ರಾಡಿಂದ ಮಾಡಿದ್ದಾನೆ ಏಣಿ. ನೋಡಿ ಇದೆ ಜುಂಜೂರ್ ಮಾಚಿ ಅಂತ, ಸೊ ಅಲ್ಲಿಗೆ ಹೋಗ್ತಾ ಇರೋದು ಆ ಪಾಯಿಂಟಿಗೆ, ಅಲ್ಲಿ ಕಾಣ್ತಾ ಇದೆಯಲ್ಲ. ಸೊ ಇಲ್ಲಿಗೆ ಬರೋ ಸ್ವಲ್ಪ ಕಷ್ಟ ಇದೆ ಆ್ಯಕ್ಚುಲಿ. ಸೊ ಇದೇ ಥರ ಒಂದು ಈ ಲೋಹಗಡಲ್ಲಿ ಸ್ಕಾರ್ಪಿಯನ್ ಪಾಯಿಂಟ್ ಅಂತ ಒಂದು ಹೋಗಿದ್ವಿ, ನೋಡಿಲ್ಲ ಅಂದರೆ ಆ ವಿಡಿಯೋ ನೋಡಿ ಒಂದ್ಸಲಿ. ಸೇಮ್ ಇದೇ ಥರ ಇತ್ತು, ಬಟ್ ಸ್ವಲ್ಪ ದೊಡ್ಡದಿತ್ತು, ಬಟ್ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಇದು ಓಕೆ, ಒಂದು ಸ್ವಲ್ಪ ಸಣ್ಣದಿದೆ, ಹೋಗಿ ನೋಡೋಣ ಅಲ್ಲಿಂದ ಹೆಂಗಿರುತ್ತೆ ಅಂತ. ಇಲ್ಲಿಂದ ಓ ಕಷ್ಟ ಇದೆಯಪ್ಪ,
ಇಲ್ಲಿಂದ ಏನೂ ಇದಿಲ್ಲ, ಕಂಪ್ಲೀಟ್ ಕೆಳಗಡೆ ಇದೆ. ಹತ್ತದ ಹೆಂಗೆ ಅವನು? ಅದಕ್ಕೆ ಹುಡುಗ ಹೇಳ್ತಾ ಇದ್ದ ಪಾಪ. ಹಾಂ, ಅದಕ್ಕೆ ಹುಡುಗ ಹೇಳ್ತಾ ಇದ್ದ ಅಷ್ಟಾಗುರು ಅಂತ. ಈ ಬಂಡೆ ಮೇಲೆ ಬರ್ತೀಯಲ್ಲ, ದೊಡ್ಡ ಬಂಡೆ ಇದೆಯಲ್ಲ, ಅದ್ರ ಮೇಲೆ ಬಂದಾಗಿನ ಸ್ಲೈಡ್ ಆಗು, ಸುಮ್ಮನೆ ಸ್ಲೈಡ್ ಆಗು, ಇಳಿಯಕ್ಕೆ ಟ್ರೈ ಮಾಡ್ಬೇಡ. ಹಾಂ, ಸೀದಾ ಕುತ್ಕೊಂಬಿಡು, ಈಗ ಕುತ್ಕೊಂಬಿಡು, ಅಲ್ಲೇ ಕುತ್ಕೊಂಬಿಡು, ಕುತ್ಕೊಂಡು ಕುತ್ಕೊಂಡು ಬಾ. ಹಾಂ, ಕುತ್ಕೊಂಬಾ, ಸೀದಾ ಕುತ್ಕೊಂಬಂದು ಅಲ್ಲಿ ಬೇಡ ಬೇಡ, ಅಲ್ಲಿ ಕಾಲಿಡ್ಬೇಡ, ಇಲ್ಲಿದೆ ನೋಡಿ, ಇಲ್ಲಿ ಜಾಗ ಇದೆಯಲ್ಲ, ಅಲ್ಲಿ ಕೂತ್ಕೊ. ಹಾಂ, ಅಲ್ಲಿ ಕೂತ್ಕೊ, ಕೂತ್ಕೊ, ಸೈಡ್ ಆಗು, ಸ್ಲೈಡ್ ಆಗು, ಸ್ಲೈಡ್ ಆಗು. ಹಾಂ, ಸೀದಾ ಕಾಲು ತೊಗೊಂಬಂದು ಇಲ್ಲಿ ಇಡು. ಹಾಂ, ಇಡು ಅಷ್ಟೇ, ಮುಗಿತು ಬಾ. ಫೈನಲಿ ಇನ್ನು ಹತ್ತೋದಿದೆ ಮಜಾ. ಕಳ್ಳ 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 ಕಳ್ಳ. ಇದು ಆ್ಯಕ್ಚುಲಿ ಇಲ್ಲಿ ಮೂರು ಚೋರ್ ದರವಾದ ಅಂತಿದೆ, ಅದರಲ್ಲಿ ಇದು ಒಂದು, ಆ ಕಡೆ ಒಂದಿದೆ, ಆ ಕಡೆ ಒಂದಿದೆ, ಬಟ್ ಅದು ಸೇಮ್ ಇದೇ ಥರ ಇದೆ. ಇನ್ನೇನು ಹಿಂಗೆ ಮತ್ತೆ ನೋಡಿ, ಫೋಟೋ ಗಿಟೋ ತಗೊಂಡು ಈಗ ಹತ್ತಬೇಕು ಮತ್ತಲ್ಲಿ ನೋಡೋಣ. ಸೊ ಜುಂಜೂರ್ ಮಾಚಿ ನೋಡಿಕೊಂಡು ಬಂದ್ವಿ. ಸೊ ನಾವು ಮಾಡಿದ್ದು ಟ್ರಕ್ಕಿಗಿಂತ ಅದೇ ಸ್ವಲ್ಪ ಚಾಲೆಂಜಿಂಗ್ ಅನ್ನಿಸ್ತು ನಮಗೆ. ಆಮೇಲೆ ಇಲ್ಲಿ ಮುಂದೆ ನೋಡ್ತಿದ್ದಂಗೆ, ಆಮೇಲೆ ಏನು ನೋಡ್ತಾ ಇದ್ದೀರಾ, ಕೋಟೆ ಸುತ್ತಲೂ ಗೋಡೆ ಇದೆ, ಸುಮ್ಮನೆ ಒಂದು ರೌಂಡ್ ಹೊಡಿತಾ ಇದ್ದೀವಿ. ಅದೊಂದು ಬಿಟ್ಟರೆ, ಜುಂಜೂರು ಮಾಚಿ ಒಂದು ಬಿಟ್ಟರೆ ಇಲ್ಲಿ ಏನೂ ಇಲ್ಲ, ಎಲ್ಲ ಡೆಸ್ಟ್ರಾಯ್ ಆಗಿದೆ ಅಂತ, ಎಲ್ಲ ಹೊಡೆದೋಗಿದೆ. ಮೋಸ್ಟ್ಲಿ ಸ್ಟೇ ಮಾಡೋಕ್ಕೆ ಮನೆಗಳಿದೆ ಇಲ್ಲಿ, ರೂಮ್ಗಳು, ಬಟ್ ಗೊತ್ತಿಲ್ಲ ಕಂಡೀಷನ್ ಹೆಂಗಿದೆ ಅಂತ. ಈಗ ಹಿಂಗೆ ಕೋಟೆ ಒಂದು ರೌಂಡ್ ಹೊಡೆದ್ಬಿಟ್ಟು ಮತ್ತೆ ಕೆಳಗಡೆ ಇಳಿಯೋದು. ಸೊ ಆಲ್ರೆಡಿ ಅಪ್ಪ ವಿಕ್ಕಿ ಎಲ್ಲಿದ್ಯಪ್ಪ, ಎಲ್ಲಿದ್ಯಪ್ಪ ವಿಕ್ಕಿ, ಜನ ನಿನ್ನ ನೋಡ್ಬೇಕಂತ ಕಾಯ್ತಾ ಇದಾರಪ್ಪ ವಿಕ್ಕಿ. ಇದ್ದೀನಿ. ಸೊ ಇವತ್ತಿಂದು ಟ್ರಕ್ ಮುಗಿತಾ ಬಂತು, ಈಗ 5 ಗಂಟೆ, ಸ್ಟಾರ್ಟ್ ಮಾಡಿದ್ದು 1 ಗಂಟೆಗೆ. ಇನ್ನೇನು ಬಂದ್ವಿ ಪಾರ್ಕಿಂಗ್ ಪ್ಲೇಸ್ ಹತ್ರ, ಮೋಸ್ಟ್ಲಿ ಇನ್ನೊಂದು 15-20 ನಿಮಿಷ ತೊಗೋಬೋದು. ಸೊ ಓವರಾಲ್ ಇದು ಮೀಡಿಯಮ್ ಟು ಡಿಫಿಕಲ್ಟ್ ಟ್ರಕ್, ಈ ಇದುವರೆಗೂ ಮಾಡಿರೋದ್ರಲ್ಲಿ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಆ್ಯಕ್ಚುಲಿ ಏನೂ ಇಲ್ಲ ನೋಡೋಕ್ಕೆ, ಮೇಲ್ಗಡೆ ಅದೊಂದು ಜಂಜೂರು ಮಾಚಿ ಅಂತ ಏನಿದೆಲ್ಲ, ಅದೊಂದು ವ್ಯೂ ಪಾಯಿಂಟು. ಸೊ ಅಲ್ಲಿಗೆ ಹೋಗೋದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಅದು ಬಿಟ್ಟರೆ ದೊಡ್ಡ ದೇವಸ್ಥಾನ ಇದೆ ಅಷ್ಟೇ ಮೇಲ್ಗಡೆ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸುಮ್ಮನೆ ವ್ಯೂ ನೋಡಿಕೊಂಡು ಒಂದು ಫೋಟೋ ಗಿಟ ಹೊಡ್ಕೊಂಡು ಬರೋದು. ಮತ್ತು ಹಿಸ್ಟ್ರಿನೂ ಏನೂ ಕೊಟ್ಟಿಲ್ಲ, ಮೊದಲೇ ಹೇಳ್ದಂಗೆ ಓದ್ಕೊಂಬರ್ಬೇಕು ಏನಾದರೂ, ಇಲ್ಲಾಂದರೆ ನೋಡ್ಕೊಂಡು ಹೋಗಿ ಓದಬೇಕು ಅಷ್ಟೇ. ಟ್ರೈ ಮಾಡಿ, ನೀವು ಟ್ರೈ ಮಾಡಿ. ಅಕಸ್ಮಾತ್ ಪುಣೆಯಲ್ಲಿದ್ದರೆ ಈ ವಿಡಿಯೋ ನೋಡ್ತಿದ್ರೆ, ಇದೊಂದು ಹೈಲಿ ರೆಕಮೆಂಡೆಡ್ ಇದು ತೋರಣ ಫೋರ್ಟು. ಹತ್ರನೇ ಇನ್ನೊಂದು ಫೋರ್ಟ್ ಇದೆ ರಾಜ್ಗಡ್ ಅಂತ, ಬಟ್ ಅದೇ ಆಲ್ರೆಡಿ ನಾನು ಕವರ್ ಮಾಡಿದ್ದೀನಿ, ಬಟ್ ಇವನು ಕವರ್ ಮಾಡಿಲ್ಲ. ಇನ್ನೊಂದ್ಸಲಿ ಯಾವಾಗಾದರೂ ಬರೋದು. ಇವತ್ತಿಗೆ ಇಷ್ಟೇ ಮುಗೀತು, ಆಲ್ಮೋಸ್ಟ್ ಬಂತು ಪಾರ್ಕಿಂಗ್ ಸ್ಪಾಟು. ಸೊ ನೆಕ್ಸ್ಟ್ ವೀಕ್ ಮೋಸ್ಟ್ ಪ್ರಾಬ್ಲಿ ಎಲ್ಲೂ ಹೋಗಲ್ಲ, ಒಂದು ಬ್ರೇಕ್ ಕೊಡೋಣ ಅಂತ ಇದ್ದೀವಿ. ಅದು ಬಿಟ್ಟು ನೆಕ್ಸ್ಟ್ ವೀಕು ಇನ್ನೊಂದು ಟ್ರಕ್ ಪ್ಲ್ಯಾನ್ ಮಾಡ್ತೀವಿ, ಅದೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.